ಗುಡ್ ಮಾರ್ನಿಂಗ್ ಚಿಲ್ಡ್ರನ್. ನೀವು ಇಷ್ಟು ಸ್ಕೂಲ್ ಇಲ್ಲ ಅಂತ ಯೋಚನೆ ಮಾಡಬೇಡಿ. ನಿಮ್ಮ ಸ್ಕೂಲು ಇಲ್ಲ ಅಂದ್ರೂ ನಾವು ನಿಮ್ಮ ಮನೆ ಬಾಗಿಲಿಗೆ ಸ್ಕೂಲ್ ತರೋದಕ್ಕೆ ಒಂದು ಹೊಸ ವಿಧಾನ, ಆನ್ಲೈನ್ ವಿಧಾನನ ತಿಳ್ಕೊಂಡಿದ್ದೀವಿ ಅಲ್ವಾ ಮಕ್ಕಳೇ. ಈಗ 15 ದಿನ ಸ್ಕೂಲ್ ಇಲ್ಲ, ಗೌರ್ಮೆಂಟು ಸ್ಕೂಲ್ನ ಲಾಕ್ ಮಾಡಿದೆ, ಆದರೂ ನಾವು ಟೀಚರ್ಸು ನಿಮಗೆ ಪಾಠವನ್ನು ಯಾವುದೇ ರೀತಿ ತೊಂದರೆ ಆಗದಿರೋ ಹಾಗೆ ನಿಮಗೆ ತಲುಪಿಸ್ತೀವಿ ಮಕ್ಕಳ. ಹಾಗಾಗಿ ಇವತ್ತು ಹೊಸ ಪಾಠವನ್ನು ಕಲ್ತ್ಕೊಳ್ಳೋಣ, ಹೊಸ ಟಾಪಿಕ್ ಕಲ್ತ್ಕೊಳ್ಳೋಣ. ಏನಿರ್ಬೋದು ಇವತ್ತಿನ ಟಾಪಿಕ್ಕು? ಇವತ್ತಿನ ಸಬ್ಜೆಕ್ಟ್ ಏನು? ಇಂಗ್ಲೀಷ್. ಯಾವ ಟಾಪಿಕ್ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಆ್ಯನಿಮಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆಲ್ಲ ಆ್ಯನಿಮಲ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ? ನೀವು ತುಂಬ ಪ್ರೀತಿ ಮಾಡ್ತೀರಾ, ತುಂಬ ಲವ್ ಮಾಡ್ತೀರಾ ಆ್ಯನಿಮಲ್ಸ್ನ ಅಲ್ವಾ? ಆ್ಯನಿಮಲ್ಸಲ್ಲಿ 2 ಟೈಪ್ಸ್ ಅಲ್ವಾ? ಪೆಟ್ ಆ್ಯನಿಮಲ್ಸ್, ವೈಲ್ಡ್ ಆ್ಯನಿಮಲ್ಸ್ ಅಲ್ವಾ? ಯಾವ್ಯಾವುದು ಪೆಟ್ ಆ್ಯನಿಮಲ್ಸ್? ಕ್ಯಾಟ್, ಡಾಗ್, ಕೌ, ಬಫೆಲ್ಲೋ. ವೈಲ್ಡ್ ಆ್ಯನಿಮಲ್ಸ್ ಯಾವ್ಯಾವುದು? ಟೈಗರ್, ಲಯನ್, ಚೀತಾ, ಎಲಿಫೆಂಟ್, ಎಕ್ಸೆಟ್ರಾ ಎಕ್ಸೆಟ್ರಾ. ನಾನು ಸುಮ್ಮನೆ ಎಕ್ಸಾಂಪಲ್ ಬರೆದಿದ್ದೀನಿ. ಇನ್ನೂ ಹೆಚ್ಚು ಹಲವಾರು ನಿಮಗೆ ಪೆಟ್ ಆ್ಯನಿಮಲ್ಸ್ ಬಗ್ಗೆ ಗೊತ್ತು, ವೈಲ್ಡ್ ಆ್ಯನಿಮಲ್ಸ್ ಬಗ್ಗೆ ಗೊತ್ತು ಅಲ್ವಾ ಮಕ್ಕಳೇ. ನೀವು ಆ್ಯನಿಮಲ್ಸಿಗೆ ಏನು ಮಾಡಬೇಕು? ಪ್ರೀತಿ ಕೊಡಬೇಕು, ಲವ್ ಮಾಡಬೇಕು, ನೀವು ಕೇರ್ ಮಾಡಬೇಕು. ಈಗ ನೀವು ಆ್ಯನಿಮಲ್ಸ್ ಎಲ್ಲೆಲ್ಲಿ ನೋಡ್ಬೋದು? ಫಾರೆಸ್ಟಲ್ಲಿ ನೋಡ್ಬೋದು ಆ್ಯನಿಮಲ್ಸ್ನ ಅಲ್ವಾ? ಎಲ್ಲೆಲ್ಲಿ ನೋಡ್ಬೋದು ನಾವು ಆ್ಯನಿಮಲ್ಸನ್ನ? ಫಾರೆಸ್ಟಲ್ಲಿ ನೋಡ್ಬೋದು, ಝೂನಲ್ಲಿ ನೋಡ್ಬೋದು ಅಲ್ವಾ ಮಕ್ಕಳೇ. ಈಗ ನೀವು ಝೂಗೆಲ್ಲ ವಿಸಿಟ್ ಮಾಡಿದಾಗ, ಅಂದರೆ ಅಲ್ಲಿಗೆ ಹೋಗ್ತೀರ ಆ್ಯನಿಮಲ್ಸ್ನ ನೋಡಬೇಕು ಅಂತ, ಅಲ್ಲಿಗೆ ಹೋದಾಗ ನೀವು ತೊಂದರೆ ಮಾಡಬಾರ್ದು ಆ್ಯನಿಮಲ್ಸ್ಗೆ. ಪಾಪ ಅದ್ರ ಪಾಡಿಗೆ ಅದು ಆ್ಯನಿಮಲ್ಸು ಹೇಗೋ ಚೆನ್ನಾಗಿರುತ್ತಲ್ವಾ ನೆಮ್ಮದಿಯಾಗಿ, ನಾವು ಅದನ್ನ ನೆಮ್ಮದಿನ ಕೆಡಿಸ್ಬಾರ್ದು. ಯಾವಾಗಲೂ ನಾವು ಆ್ಯನಿಮಲ್ಸಿಗೆ ಕೈಂಡ್ ಆಗಿರಬೇಕು, ಯಾವಾಗಲೂ ಅದಕ್ಕೆ ಲವ್ ಮಾಡ್ತಾ ಇರಬೇಕು. ಪಾಪ ಅಲ್ವಾ ಆ್ಯನಿಮಲ್ಸು, ನಮ್ಮ ಹಾಗೆ ಅದಕ್ಕೂ ಭೂಮಿಯಲ್ಲಿ ಬದುಕೋದಕ್ಕೆ ಹಕ್ಕಿದೆ, ಅಧಿಕಾರ ಇದೆ ಅಲ್ವಾ? ಅದು ಒಂದು ಜೀವ ತಾನೆ. ಜೀವಕ್ಕೆ ಯಾವುದೇ ಕಾರಣಕ್ಕೂ ನಾವು ಹಾನಿನ ಮಾಡಬಾರ್ದು. ಹಾಗಾದರೆ ಇವತ್ತಿನ ಕ್ಲಾಸಲ್ಲಿ ನಾವು ಯಾವುದು ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋದು? ಕೈಂಡ್ನೆಸ್ ಟು ಆ್ಯನಿಮಲ್ಸ್. ಸಬ್ಜೆಕ್ಟ್ ಇಂಗ್ಲೀಷ್, ಟಾಪಿಕ್ ಕೈಂಡ್ನೆಸ್ ಟು ಆ್ಯನಿಮಲ್ಸ್. Okay children, poem Kindness to Animals. Before going to the poem, let us read one story. Listen to the story narrated by your teacher and respond to the following question. ಈಗ ಒಂದು ಪ್ಯಾಸೇಜ್ ಓದ್ತೀನಿ ಮಕ್ಕಳ, ಆ ಪ್ಯಾಸೇಜನ್ನು ಕೇಳಿಸ್ಕೊಂಡು ಈ ಕ್ವೆಶನ್ಸ್ಗೆ ಆನ್ಸರ್ ಮಾಡಬೇಕು. ನೋಡೋಣ ಈಗ ಪ್ಯಾಸೇಜು. ಎಲ್ಲರೂ ಟೆಕ್ಸ್ಟ್ ಬುಕ್ ಓಪನ್ ಮಾಡಬೇಕು. ಈ ವಿಡಿಯೋವನ್ನು ನೋಡ್ತಾ ನೋಡ್ತಾ ನೀವು ಟೆಕ್ಸ್ಟ್ ಬುಕ್ ಕೂಡ ಓಪನ್ ಮಾಡಿಕೊಂಡು ನೀವು ಪಾಠವನ್ನು ಅರ್ಥ ಮಾಡ್ಕೋಬೇಕು. ಪೇಜ್ ನಂಬರ್ 160. ಮೇಡಮು ಲೆಸನ್ ಓದ್ ಮಾಡ್ತಾ ಇದ್ದಾರೆ, ಜೊತೆಗೆ 160 ಪೇಜ್ ನಂಬರ್ ತೆಗಿತಿದ್ದೀರಲ್ಲ ಅಂತ ನೀವು ಕನ್ಫ್ಯೂಸ್ ಆಗಬೇಡಿ. 160 ಪೇಜ್ ನಂಬರಲ್ಲಿ ಎಕ್ಸ್ಟ್ರಾ ಲಿಸನಿಂಗ್ ಟೆಕ್ಸ್ಟ್ ಇರುತ್ತೆ, ಅದ್ರ ಬೇಸ್ ಮೇಲೆ ನಿಮ್ಮ ಪೊಯಮ್ ಇರುತ್ತೆ. ಹಾಗಾಗಿ ಪೇಜ್ ನಂಬರ್ 160 ಓಪನ್ ಮಾಡಿಬಿಟ್ಟು ಟೆಕ್ಸ್ಟ್ ಬುಕ್ ಓಪನ್ ಮಾಡಿ ಇಟ್ಕೋಬೇಕು. ನಾನೀಗ ಪ್ಯಾಸೇಜ್ ಓದ್ತೀನಿ, ಎಲ್ಲರೂ ನಿಮ್ಮ ಕೈ ಬೆರಳನ್ನು ಲೈನಲ್ಲಿ ಇಟ್ಕೊಳ್ಬೇಕು, ಜೊತೆಗೆ ವಿಡಿಯೋ ಆನ್ ಮಾಡಿಕೊಂಡು ಪಾಠ ಕೇಳಿಸ್ಕೋಬೇಕು. ಓಕೆ ಓಕೆ, ವೆರಿ ಗುಡ್ ಚಿಲ್ಡ್ರನ್. ಪಾಪಾ ಈಸ್ ಸೋ ನೈಸ್ ದಟ್ ಹಿ ಗಿಫ್ಟೆಡ್ ಮೀ ಎ ಫ್ರೆಂಡ್ ರ್ಯಾಬಿಟ್. ನೋಡಿ, ರ್ಯಾಬಿಟ್ ಕೂಡ ಒಂದು ಪೆಟ್ ಅನಿಮಲ್, ಗೊತ್ತಾ? ಮನೇಲಿ ಸಾಕೋತಾ ಇರ್ತಾನೆ ರ್ಯಾಬಿಟ್ನ. ಓಕೆ, ಪಾಪಾ ಈಸ್ ಸೋ ನೈಸ್ ದಟ್ ಹಿ ಗಿಫ್ಟೆಡ್ ಮೀ ಎ ಫ್ರೆಂಡ್ ರ್ಯಾಬಿಟ್, ಎ ಗಿಫ್ಟ್ ನನ್ ಆಫ್ ಮೈ ಫ್ರೆಂಡ್ಸ್ ಹ್ಯಾವ್. ಅಂದರೆ ಅವಳು ಯಾವುದೇ ಫ್ರೆಂಡ್ ಮನೇಲೂ ಈ ರ್ಯಾಬಿಟ್ ಅನ್ನೋದಿಲ್ವಂತೆ. ಇವ್ರ ತಂದೆ, ಇವ್ರ ಫಾದರ್, ಇವ್ರ ಪಾಪ ರ್ಯಾಬಿಟನ್ನು ಇವರಿಗೆ, ಆ ಹುಡುಗನಿಗೆ ಗಿಫ್ಟ್ ಮಾಡಿದ್ದಾರೆ. The rabbit is white like cotton and her eyes are beautiful like pomegranate seeds but a little bigger. Rabbit is white, white color ತಾನೆ rabbit ಇರೋದು. ಮತ್ತು ಕಾಟನ್ ಅಂದರೆ ಸ್ಕಿನ್ ಎಲ್ಲ, ಈಗ ಹತ್ತಿ ನೋಡಿರ್ತೀರಲ್ವ, ಕಾಟನ್ ಅಂದರೆ ಹತ್ತಿ. ಈಗ ರ್ಯಾಬಿಟ್ ಸ್ಕಿನ್ ಎಲ್ಲ ಹತ್ತಿ ಥರ ಸಾಫ್ಟ್ ಆಗಿರುತ್ತೆ. ಆ್ಯಂಡ್ ಹರ್ ಐಸ್ ಆರ್ ಬ್ಯೂಟಿಫುಲ್ ಲೈಕ್ ಪೊಮೊಗ್ರನೇಟ್ ಸೀಡ್ಸ್. ಪೊಮೊಗ್ರನೇಟ್ ಅಂದರೆ ದಾಳಿಂಬೆ. ದಾಳಿಂಬೆ ಎಲ್ಲರೂ ತಿಂದಿರ್ತೀರಲ್ವ ಮಕ್ಕಳೇ? ಆದರೆ ಅದೇ ಥರ ಹರ್ ಐಸ್ ಅಂದರೆ ರ್ಯಾಬಿಟ್ನ ಕಣ್ಣುಗಳು ಪೊಮೊಗ್ರನೇಟ್ ಸೀಡ್ಸ್ ಥರ ಬ್ಯೂಟಿಫುಲ್ ಆಗಿತ್ತಂತೆ, ಆದರೆ ಸ್ವಲ್ಪ ದೊಡ್ಡದಾಗಿತ್ತಂತೆ, ಬಿಗ್ಗರ್, ಲಿಟಲ್ ಬಿಗ್ಗರ್. ಶಿ ಹ್ಯಾಸ್ ಬ್ಯೂಟಿಫುಲ್ ಲಾಂಗ್ ಇಯರ್ಸ್. ಪಾಪ ಬ್ಯೂಟಿಫುಲ್ ಲಾಂಗ್ ಇಯರ್ಸ್ ಇತ್ತಂತೆ. ಯಾವುದಕ್ಕೆ? ರ್ಯಾಬಿಟ್ಗೆ. ಪಾಪ, ಅಮ್ಮ, ಆ್ಯಂಡ್ ಐ ಡಿಸೈಡೆಡ್ ಟು ಕಾಲ್ ಹರ್ ಸ್ವೀಟಿ. ಅದಕ್ಕೊಂದು ಹೆಸರು ಕೂಡ ಇಟ್ಬಿಟ್ರಂತೆ. ನೀವು ಯಾವುದಾದ್ರೂ ಒಂದು ಪೆಟ್ ಅನಿಮಲ್ಗೆ ನಿಮ್ಮ ಹೆಸರು ಇಡ್ತೀರ, ಆ ಪೆಟ್ ಅನಿಮಲ್ಸ್ಗೆ ನೀವು ಹೆಸರು ಇಡ್ತಿರ್ತಾನೆ, ಅದೇ ಥರ ಮಾತಾಡಬೇಡಿ, ನನ್ನ ಪಾಠ. ಹಾಂ ಚಿಲ್ಡ್ರನ್, ಓಕೆ. ಅದೇ ಥರ ಪೆಟ್ ಅನಿಮಲ್ಸಿಗೆ ಹೆಸರಿಡ್ತಿರ್ತಾನೆ, ಅದೇ ಥರ ಇವರು ಕೂಡ ಪೆಟ್ ಅನಿಮಲ್ಸ್ಗೆ ಸ್ವೀಟಿ ಅಂತ ಹೆಸರಿಟ್ರಂತೆ. ಏನು ಹೆಸರಿಟ್ರು? ಸ್ವೀಟಿ. ಅಮ್ಮ ಟೇಕ್ಸ್ ಕೇರ್ ಆಫ್ ಸ್ವೀಟಿ. ಯಾವುದೇ ಆಗಲಿ ನಿಮ್ಮ ಅಮ್ಮ ತಾನೇ ಎಲ್ಲ ನಿಮ್ಮ ಕೆಲಸಗಳನ್ನ ಮಾಡಿಕೊಡೋದು, ಮದರ್ ತಾನೇ ನಿಮ್ಮ ಕೇರ್ ಮಾಡೋದು. ಅದೇ ಥರ ಇಲ್ಲೂ ಕೂಡ ಅಮ್ಮ ಟೇಕ್ಸ್ ಕೇರ್ ಆಫ್ ಸ್ವೀಟಿ. ಶಿ ಲವ್ಸ್ ಟು ಈಟ್ ಕ್ಯಾರೆಟ್ಸ್. ಸ್ವೀಟಿ ಅಂದರೆ ಇಲ್ಲಿ ರ್ಯಾಬಿಟ್ ಅಲ್ವಾ?
ರ್ಯಾಬಿಟಿಗೆ ಏನಿಷ್ಟ ತಿನ್ನೋಕ್ಕೆ? ಲವ್ಸ್ ಟು ಈಟ್ ಕ್ಯಾರೆಟ್ಸ್ ಆ್ಯಂಡ್ ರಾ ವೆಜಿಟೇಬಲ್ಸ್. ರಾ ಅಂದರೆ ಹಸಿ ತರಕಾರಿಗಳು. ಕ್ಯಾರೆಟ್ ಮತ್ತು ಹಸಿ ತರಕಾರಿ ಇದಕ್ಕೆ ರ್ಯಾಬಿಟ್ಗೆ ತುಂಬ ಇಷ್ಟ ಅಂತೆ ತಿನ್ನೋದಕ್ಕೆ. ಓಕೆ. ಅಮ್ಮ ಸೇಸ್ ವೆಜಿಟೇಬಲ್ ಈಟನ್ ರಾ ಆಫ್ಟರ್ ವಾಷಿಂಗ್ ಆರ್ ಗುಡ್. ಅಮ್ಮ ಸೇಸ್ ವೆಜಿಟೇಬಲ್ ಈಟನ್ ರಾ. ರಾ ಅಂದರೆ ಈಗ ಹಸಿ ತರಕಾರಿ. ಆ ಹಸಿ ತರಕಾರಿ ತಿನ್ನೋಕ್ಕೆ ಮುಂಚೆ ತೊಳಿಬೇಕು ಚೆನ್ನಾಗಿ. ಯಾಕಂದರೆ ಎಷ್ಟೊಂದು ಇವಾಗ ನೀವು ನೋಡಿದ್ದೀರಾ ಪ್ಯಾಂಡಮಿಕ್ ಸಿಚುವೇಷನಲ್ಲಿ, ಕೊರೋನಾ ಟೈಮಲ್ಲಿ ಏನದು ವೈರಸ್ ಇರ್ಬೋದು ಅಲ್ವಾ? ಅದೇ ವೈರಸ್ ಇಲ್ಲ ಅಂದ್ರೂ ಧೂಳು ಕಸ ಎಲ್ಲ ಇರುತ್ತಲ್ವಾ? ಸೊ ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಏನೇ ವಸ್ತು ನೀವು ತಿನ್ನಬೇಕಾದ್ರೂ ಚೆನ್ನಾಗಿ ವಾಶ್ ಮಾಡಬೇಕು. ಅದನ್ನು ಮಾತ್ರ ವಾಶ್ ಮಾಡಿದ್ರೆ ಸಾಕಾ? ನಿಮ್ಮ ಕೈ ಕೂಡ ಕ್ಲೀನಾಗಿ ವಾಶ್ ಮಾಡಿ ಸೋಪಿಂದ ಚೆನ್ನಾಗಿ ಕೈ ವಾಶ್ ಮಾಡಿಕೊಂಡು ತಿನ್ನಬೇಕು. ಸೊ ಅಮ್ಮ ಹೇಳಿದ ಕರೆಕ್ಟ್ ತಾನೇ ಇಲ್ಲಿ? ಅಮ್ಮ ಸೇಸ್ ವೆಜಿಟೇಬಲ್ ಈಟನ್ ರಾ ಆಫ್ಟರ್ ವಾಷಿಂಗ್ ಆರ್ ಗುಡ್. ಸೊ ಮೈ ಫ್ರೆಂಡ್ ಸ್ವೀಟಿ ಆ್ಯಂಡ್ ಐ ಈಟ್ ಟುಗೆದರ್ ಇನ್ ದ ಈವ್ನಿಂಗ್. ಸಂಜೆ ಹೊತ್ತಿನಲ್ಲಿ ವೆಜಿಟೇಬಲ್ಸನ್ನ ಸ್ವೀಟಿ ಮತ್ತು ಇವನು ಇಬ್ಬರು ತಿಂತಾಯಿದ್ರಂತೆ. ನೆಕ್ಸ್ಟ್ ಪ್ಯಾರ ಹೋಗೋಣ. ವೆನ್ ಐ ಕಮ್ ಫ್ರಮ್ ಸ್ಕೂಲ್ ಐ ಸಿ ಸ್ವೀಟಿ ವೇಟಿಂಗ್ ಫಾರ್ ಮೀ. ನೋಡಿ, ಸ್ವೀಟಿ ಅಂದರೆ ರ್ಯಾಬಿಟ್. ಇಲ್ಲಿ ರ್ಯಾಬಿಟ್ಟು ಇವನು ಸ್ಕೂಲಿಂದ ಬರೋದನ್ನೇ ಕಾಯ್ತಾ ಇರ್ತಿತ್ತಂತೆ. ನಿಮ್ಮ ಪೆಟ್ಸ್ ನಿಮ್ಮ ಮನೇಲಿದ್ದರೆ ಅದೇ ಕಾಯುತ್ತಲ್ವಾ? ನಿಮ್ಮ ಕಾಲ ಹತ್ರಕ್ಕೆಲ್ಲ ಬರುತ್ತಲ್ವಾ? ಅದೇ ಥರ ಈ ಸ್ವೀಟಿ ಕೂಡ ಇವನು ಬರೋದನ್ನೇ ಕಾಯ್ತಾ ಇರ್ತಿತ್ತಂತೆ. ಶಿ ಜಂಪ್ಸ್ ಆನ್ ಮೀ ಆ್ಯಂಡ್ ಐ ಕ್ಯಾರಿ ಹರ್. ಅವನು ಕೈಯಲ್ಲಿ ಎತ್ಕೊತಾನಂತೆ. ಐ ಕಿಸ್ ಹರ್ ಆ್ಯಂಡ್ ವಿ ಪ್ಲೇ ಇನ್ ದ ಸ್ಮಾಲ್ ಗಾರ್ಡನ್ ವಿ ಹ್ಯಾವ್ ಬಿಹೈಂಡ್ ದ ಹೌಸ್. ಮನೆ ಹಿಂದೆ ಇರೋ ಗಾರ್ಡನಲ್ಲಿ ಇಬ್ಬರು ಆಟ ಆಡ್ತಾರಂತೆ. ಲಾಟ್ಸ್ ಆಫ್ ಫ್ಲವರ್ಸ್ ಗ್ರೋನ್ ದೇರ್. ಗಾರ್ಡನಲ್ಲಿ ಏನೇನು ಬೆಳೆಯುತ್ತೆ? ಫ್ಲವರ್ಸ್ ಅಲ್ವಾ? ಫ್ಲವರ್ಸು ಮತ್ತು ನೀವೇನೇನು ಗಿಡ ಹಾಕ್ಕೊಂಡಿರ್ತೀರೋ ಅದೆಲ್ಲ ಗಾರ್ಡನಲ್ಲಿ ಚೆನ್ನಾಗಿ ಕಾಣುತ್ತಲ್ವಾ? ಸೊ ಇಲ್ಲಿ ಇವ್ರ ಗಾರ್ಡನಲ್ಲಿ ಲಾಟ್ಸ್ ಆಫ್ ಫ್ಲವರ್ಸ್, ತುಂಬ ಫ್ಲವರ್ಸ್ ಇತ್ತಂತೆ. ಇಟ್ ಈಸ್ ವೆರಿ ಬ್ಯೂಟಿಫುಲ್ ಗಾರ್ಡನ್. ಆನ್ ಸಂಡೇ ಮಾರ್ನಿಂಗ್ ಐ ವಾಟರ್ ದ ಪ್ಲ್ಯಾಂಟ್ಸ್. ಪ್ಲ್ಯಾಂಟ್ಸನ್ನ ನೆಟ್ಬಿಟ್ರೆ ಸಾಕಾ? ಗಿಡ ನೆಟ್ಬಿಟ್ರೆ ಸಾಕಾ? ಅದಕ್ಕೆ ನೀರು ಗೊಬ್ಬರ ಎಲ್ಲ ಹಾಕಬೇಕಲ್ವಾ? ಅದೇ ಥರ ಇವನು ಕೂಡ ಯಾವಾಗಲೂ ಪ್ಲ್ಯಾಂಟ್ಗೆ ನೀರು ಹಾಕ್ತಾರಂತೆ. ಇಲ್ಲಾಂದರೆ ನೀರು ಹಾಕಲಿಲ್ಲ ಅಂದರೆ ಗಿಡ ಎಲ್ಲ ಒಣಗೋಗಲ್ವಾ? ಓಕೆ. ಅಂಕಲ್ ರೋಷನ್ ಕೇಮ್ ಫ್ರಮ್ ಮ್ಯಾಂಗ್ಳೂರ್. ಇವ್ರ ಅಂಕಲು ಮ್ಯಾಂಗ್ಳೂರಿಂದ ಬಂದ್ರಂತೆ. ಹಿ ಲೈಕ್ಸ್ ಮೈ ಫ್ರೆಂಡ್ ಸ್ವೀಟಿ. ಇವ್ರ ಅಂಕಲ್ ಬಂದಾಗ ಇವ್ರಿಗೆ ತುಂಬ ಸ್ವೀಟಿ ಅಂದರೆ ತುಂಬ ಇಷ್ಟ ಆಯ್ತಂತೆ. ವೆನ್ ಐ ವಾಸ್ ಪ್ಲೇಯಿಂಗ್ ಇನ್ ದ ಲಿವಿಂಗ್ ರೂಮ್ ಅಂಕಲ್ ರೋಷನ್ ಹೂ ಇಸ್ ಮೈ ಫ್ರೆಂಡ್ಸ್ ಫ್ರೆಂಡ್. ಅಂಕಲ್ ಅಂದರೆ ಇಲ್ಲಿ ಅವರ ಫ್ರೆಂಡಿನ ಫ್ರೆಂಡ್ ಅಂತೆ. ಅವ್ರು ಏನು ಹೇಳಿದ್ರು? ಐ ಹ್ಯಾವ್ ನಾಟ್ ಈಟನ್ ರ್ಯಾಬಿಟ್ ಮೀಟ್ ಫಾರ್ ಎ ಲಾಂಗ್ ಟೈಮ್. ಇವ್ರು ಹೇಳ್ತಾರಂತೆ, ನಾನು ರ್ಯಾಬಿಟಿನ ಮಾಂಸನ ತುಂಬ ದಿವಸ ಆಯಿತು ತಿಂದೇ ಇಲ್ಲ. ಕ್ಯಾನ್ ಐ ಟೇಕ್ ಇಟ್ ವೈಲ್ ಐ ಗೋ ಬ್ಯಾಕ್ ಟುಮಾರೋ. ಇವ್ರ ಪೆಟ್ಟನ್ನು ಇವ್ರು ಸಾಕಿರ್ತಾರೆ ತಾನೆ, ಸ್ವೀಟಿನ ತುಂಬ ಪ್ರೀತಿಯಿಂದ ಸಾಕಿರ್ತಾರೆ. ಇವ್ರು ಹೇಳ್ತಾರಂತೆ, ಅಂಕಲ್ಲು ನಾನು ರ್ಯಾಬಿಟ್ ಮೀಟ್ನ ತಿಂದೇ ಇಲ್ಲ, ಹಾಗಾಗಿ ನಾನು ಈ ರ್ಯಾಬಿಟ್ನ ನಾನು ವಾಪಸ್ ಮನೆಗೆ ಹೋಗುವಾಗ ತೊಗೊಂಡು ಹೋಗ್ಬಿಡ್ಲಾ, ಇದನ್ನು ಬೇಯಿಸ್ಕೊಂಡು ತಿನ್ಬಿಡ್ಲಾ ಅಂತ. ಯು ಆಲ್ ಡೋಂಟ್ ಲೈಕ್ ಈಟಿಂಗ್ ಮೀಟ್ ಆ್ಯಂಡ್ ವಿ ಡೋಂಟ್ ಗೆಟ್ ಟು ಸಿ ರ್ಯಾಬಿಟ್ ದೀಸ್ ಡೇಸ್. ರ್ಯಾಬಿಟ್ ಮೀಟು ತುಂಬ ಟೇಸ್ಟಿಯಾಗಿರುತ್ತೆ, ನಾನು ತೊಗೊಂಡು ಹೋಗ್ಬಿಡ್ಲಾ. ಆಗ ಮೈ ಫ್ಯಾಮಿಲಿ ಆ್ಯಂಡ್ ಐ ವಿಲ್ ಹ್ಯಾವ್ ಫೀಸ್ಟ್. ಫೀಸ್ಟ್ ಅಂದರೆ ಇಲ್ಲಿ ದೊಡ್ಡ ಭಾರಿ ಭೋಜನ, ಅಂದರೆ ತುಂಬ ಪಾರ್ಟಿ ಎಲ್ಲ ಇರುತ್ತಲ್ಲ, ಅದಕ್ಕೆ ಫೀಸ್ಟ್ ಅಂತ ಕರೀತಾರೆ. ಸ್ಪೆಷಲ್ ಆಗಿರೋಂಥ ಮೀಲ್, ಅದಕ್ಕೆ ಫೀಸ್ಟ್ ಅಂತ ಕರೀತಾರೆ. ಆಗ ಮೈ ಪಾಪ ಆ್ಯಂಡ್ ಅಮ್ಮ ಬಿಕೇಮ್ ಆ್ಯಂಗ್ರಿ. ನೋಡಿ, ಕೈಂಡ್ ಆಗಿರ್ಬೇಕಲ್ವ ಅನಿಮಲ್ಸ್ನ ಸಾಯಿಸೋದು ತಪ್ಪಾನೆ. ಸೊ ಮೈ ಪಾಪ ಆ್ಯಂಡ್ ಅಮ್ಮ ಬಿಕೇಮ್ ಆ್ಯಂಗ್ರಿ ಬಟ್ ದೇ ಡಿಡ್ ನಾಟ್ ಟಾಕ್. ಅವ್ರೇನು ಕೋಪ ಬಂದರೂ ಕೂಡ ಅವ್ರ ಅಮ್ಮ ಅಪ್ಪ ಮತ್ತೆ ಮಾತಾಡಲಿಲ್ವಂತೆ, ಯಾಕಂದರೆ ಅಂಕಲು ಗೆಸ್ಟ್ ಅಲ್ವಾ. ದೆ ಕೆಪ್ಟ್ ಕ್ವೈಟ್ ಆ್ಯಂಡ್ ಕಂಟಿನ್ಯೂ ಟು ವಾಚ್ TV. ಅಂಕಲ್ ರೋಷನ್ ಗಾಟ್ ಅಪ್, ವೆಂಟ್ ಟು ದ ಟೇಬಲ್ ಆ್ಯಂಡ್ ಸ್ಟಾರ್ಟೆಡ್ ಡೂಯಿಂಗ್ ಹಿಸ್ ಆಫೀಸ್ ವರ್ಕ್ ಮಾಡೋದಕ್ಕೆ ಶುರು ಮಾಡ್ತಾರಂತೆ. ಐ ರ್ಯಾನ್ ಟು ಸಿ ವೇರ್ ಸ್ವೀಟಿ ವಾಸ್. ಇವನಿಗೆ ಭಯ, ಈ ಹುಡುಗನಿಗೆ ಸ್ವೀಟಿನೆಲ್ಲಾದರೂ ಎತ್ಕೊಂಡು ಹೋಗ್ಬಿಟ್ಟಿದ್ದಾರಾ ಅಂತ. ಅದಕ್ಕೆ ಸ್ವೀಟಿ ಎಲ್ಲಿದೆ ಅಂತ ನೋಡೋದಕ್ಕೆ ಹೋಗ್ತಾನೆ. ಶಿ ವಾಸ್ ಪ್ಲೇಯಿಂಗ್ ಆನ್ ದ ಲಾನ್. ಲಾನ್ ಅಂದರೆ ಗಾರ್ಡನ್ ಏರಿಯಾ. ಲಾನಲ್ಲಿ ಆಟ ಆಡ್ತಾ ಇರುತ್ತಂತೆ ಸ್ವೀಟಿ. ಐ ಇಮಿಡಿಯೇಟ್ಲಿ ಕ್ಯಾರಿಡ್ ಹರ್ ಟು ಮೈ ಫ್ರೆಂಡ್ಸ್ ಹೌಸ್. ಐ ಆಸ್ಕ್ಡ್ ಮೈ ಫ್ರೆಂಡ್ ಟು ಕೀಪ್ ಸ್ವೀಟಿ ಫಾರ್ ಎ ಡೇ. ನಮ್ಮ ಅಂಕಲ್ ಹೋಗೋವರೆಗೂ ನಿಮ್ಮ ಮನೇಲೇ ಇರಲಿ ಸ್ವೀಟಿ, ನಮ್ಮ ಅಂಕಲ್ ಇಲ್ಲಾಂದರೆ ಅದನ್ನು ತೊಗೊಂಡೋಗಿ ತಿನ್ಬಿಡ್ತಾರೆ ಅಂತ. ಸೊ ಆ್ಯಂಡ್ ಐ ಸೆಡ್ ಐ ವುಡ್ ಕಲೆಕ್ಟ್ ಹರ್ ಫಾರ್ ದ ನೆಕ್ಸ್ಟ್ ಡೇ. ಅವ್ರ ಅಂಕಲ್ ಹೋದ್ಮೇಲೆ ನಾನು ಮಾರನೇ ದಿನ ಬಂದು ನಾನು ಸ್ವೀಟಿನ ತೊಗೊಂಡು ಹೋಗ್ತೀನಿ, ಅಲ್ಲಿವರೆಗೂ ನೀನೇ ಚೆನ್ನಾಗಿ ನೋಡ್ಕೋಬೇಕು ಸ್ವೀಟಿನ ಅಂತ ಹೇಳಿ ಹೊಟ್ಟೋಗ್ಬಿಡ್ತಾನೆ ಹುಡುಗ. ಐ ಲೆಫ್ಟ್ ಸಮ್ ಕ್ಯಾರೆಟ್ ಫಾರ್ ಹರ್ ಟು. ಕ್ಯಾರೆಟ್ ಹೊಟ್ಟೆ ಹಸಿ ಅಲ್ವಾ, ಅದಕ್ಕೆ ಕ್ಯಾರೆಟ್ ಕೂಡ ಅದ್ರ ಜೊತೆ ಇಟ್ಬಿಟ್ಟು ಮನೆಗೆ ವಾಪಸ್ ಬಂದುಬಿಡ್ತಾನೆ. ಸಿನ್ಸ್ ಐ ಟೇಕ್ ಕೇರ್ ಆಫ್ ಸ್ವೀಟಿ ಪಾಪ ಆ್ಯಂಡ್ ಅಮ್ಮ ಡಿಡ್ ನಾಟ್ ನೋ ವಾಟ್ ಐ ಹ್ಯಾಡ್ ಡನ್. ಈಗ ಅವರ ಅಪ್ಪ ಅಮ್ಮಗೂ ಕೂಡ ಗೊತ್ತಿಲ್ವಂತೆ ಸ್ವೀಟಿ ಎಲ್ಲೋಯ್ತು ಅಂತ. ಅರ್ಲಿ ಮಾರ್ನಿಂಗ್ ಆಫ್ಟರ್ ಬ್ರೇಕ್ಫಾಸ್ಟ್, ಈ ತಿಂಡಿ ಎಲ್ಲ ತಿಂದ್ಬಿಟ್ರಂತೆ. ಬೆಳಗ್ಗೆ ಆಯಿತು, ತಿಂಡಿ ತಿಂದರು. ಅಂಕಲ್ ರೋಷನ್ ಆಸ್ ಫಾರ್ ಸ್ವೀಟಿ ಎಲ್ಲಿದೆ, ನಾನು ತೊಗೊಂಡು ಹೋಗ್ತೀನಿ ಮನೆಗೆ, ಅಲ್ಲಿ ಹೋಗಿ ನಾನು ಸಾಯಿಸ್ಬಿಟ್ಟು ಮಾಂಸ ಮಾಡ್ಕೊಂಡು ತಿಂತೀನಿ ಅಂತ ಕೇಳ್ತಾರಂತೆ. ಪಾಪ ಆ್ಯಂಡ್ ಅಮ್ಮ ಕೆಪ್ ಕ್ವೈಟ್. ಅವರು ನೆಂಟ್ರಿಗೆ ಯಾರಾದರೂ ನಿಮ್ಮ ಮನೆ ಬಂದಿರೋ ನೆಂಟ್ರಿಗೆ ಏನಾದರೂ ಅಂತೀರಾ?
ಇಲ್ಲ. ಅದೇ ಥರ ಅವರು ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಅಂಕಲ್ ರೋಷನ್ ಲುಕ್ಡ್ ಅರೌಂಡ್. ಅವರು ಸುತ್ತಮುತ್ತ ಮನೆ ಹತ್ರ ಎಲ್ಲ ನೋಡ್ತಾರಂತೆ. ನೋ ವೇರ್ ಕುಡ್ ಹಿ ಫೈಂಡ್ ಹರ್. ಅವ್ರಿಗೆ ಸ್ವೀಟಿ ಕಾಣಿಸೋದೇ ಇಲ್ವಂತೆ. ಆ್ಯಂಡ್ ದೆನ್ ಹಿ ಲೆಫ್ಟ್ ಫಾರ್ ಮ್ಯಾಂಗ್ಳೂರ್. ಹೋಗಲಿ ಬಿಡು ಸ್ವೀಟಿ ಎಲ್ಲೋ ಹೋಗಿದೆ, ಇರಲಿ ಬಿಡು ಅಂಥೇಳಿ ಅವರು ವಾಪಸ್ಸು ಮ್ಯಾಂಗ್ಳೂರಿಗೆ ವಾಪಸ್ ಹೊಟ್ಟೋದ್ರಂತೆ. ಮೈ ಸ್ವೀಟಿ ಈಸ್ ಸೇಫ್ ಫಾರ್ ಎವರ್. ಈ ಹುಡುಗ ಎಷ್ಟು ಬುದ್ಧಿವಂತ ನೋಡಿ, ಫ್ರೆಂಡ್ ಮನೇಲಿ ಇಟ್ಬಿಟ್ಟು ಸ್ವೀಟಿನ ಕಾಪಾಡಿಬಿಟ್ಟ. ಮೈ ಸ್ವೀಟಿ ಈಸ್ ಸೇಫ್ ಫಾರ್ ಎವರ್. ಮಕ್ಕಳೇ, ಆವಾಗಲೇ ಪ್ಯಾಸೇಜ್ ನೋಡಿದ್ರಿ ಅಲ್ವಾ? ಈಗ ಕ್ವೆಶ್ಚನ್ ಇದೆ ಪ್ಯಾಸೇಜಿಗೆ. ಇದು ನಿಮಗೆ ಆ್ಯಕ್ಟಿವಿಟಿ. ಇದನ್ನು ನೀವೇ ಮನೆಯಲ್ಲಿ ಮಾಡಬೇಕು. ಹೂ ಈಸ್ ಸ್ವೀಟಿ? ಸ್ವೀಟಿ ಅಂದರೆ ಏನು ನೋಡಿದಿರಿ? ರ್ಯಾಬಿಟ್ ಅಲ್ವಾ ಸ್ವೀಟಿ ಅಂದರೆ? ಎಸ್. ಲಿಸ್ಟ್ ದ ವರ್ಡ್ಸ್ ದಟ್ ಡಿಸ್ಕ್ರೈಬ್ ಸ್ವೀಟಿ. ಸ್ವೀಟಿ ಸ್ಕಿನ್ ಇಸ್ ಕಾಟನ್. ಅದೆಲ್ಲ ನಾನು ಪಾಠ ಮಾಡುವಾಗ ಹೇಳಿದ್ದೀನಲ್ವಾ? ಇದಿಷ್ಟು ಕ್ವೆಶ್ಚನ್ನು ನಿಮಗೆ ಆ್ಯಕ್ಟಿವಿಟಿ ಮನೆಯಲ್ಲಿ ಬರೀಬೇಕು ನೀವು. ಓಕೆ. ವಾಟ್ ಡಸ್ ಸ್ವೀಟಿ ಲವ್ ಟು ಈಟ್? ಫಿಲ್ ಇನ್ ದ ಬ್ಲ್ಯಾಂಕ್. ಸ್ವೀಟಿ ಪ್ಲೇಸ್ ವಿತ್ ದ ಗರ್ಲ್ ಇನ್ ಡ್ಯಾಶ್. Say true or false. Uncle Roshan want to play with Sweetie. Sweetie was safe in the girl's friend's house. ಓಕೆ. ಇವಾಗ ಇದಿಷ್ಟು ನೀವು ಹೋಮ್ವರ್ಕ್ ಮಾಡಬೇಕು. ಓಕೆ ಚಿಲ್ಡ್ರನ್, ಈಗ ನೀವು ಆ್ಯಕ್ಟಿವಿಟಿ ಮನೆಯಲ್ಲಿ ಮಾಡ್ತಿರ್ತಾನೆ. ಈಗ ನೆಕ್ಸ್ಟ್ ನೋಡೋಣ. ಯುವರ್ ಟೀಚರ್ ವಿಲ್ ರೀಡ್ ದ ಪೋಯಮ್. ಅಂದರೆ ನಾನೀಗ ಪೋಯಮ್ ಕೈಂಡ್ನೆಸ್ ಟು ಆ್ಯನಿಮಲ್ಸ್ ಅಂತ ಆವಾಗಲೇ ಹೇಳಿದೆ ಅಲ್ವಾ? ನಾನೀಗ ಪೋಯಮ್ ಓದ್ತೀನಿ, ನೀವೆಲ್ಲ ಕೇಳಿಸ್ಕೊಳ್ಳಿ. ಓಕೆ. ಇದೆಲ್ಲ ಆ್ಯನಿಮಲ್ಸ್ ತಾನೆ, ಆ್ಯನಿಮಲ್ಸ್ ಆ್ಯಂಡ್ ಬರ್ಡ್ಸ್. ನೀವು ಕೈಂಡಾಗಿರಬೇಕು. ಅದಕ್ಕೆ ನೀವು ಲವ್ ಮಾಡಬೇಕು ಆ್ಯನಿಮಲ್ಸನ್ನ ಯಾವತ್ತಿದ್ರೂ. ಓಕೆ. ಅದನ್ನು ಕಿಲ್ ಮಾಡೋದಾಗಲಿ, ಅದಕ್ಕೆ ತೊಂದರೆ ಕೊಡೋದಾಗಲಿ ಮಾಡಬಾರ್ದು. ಓಕೆ. ಲೆಟ್ ಅಸ್ ಗೋ ಟು ದ ಪೋಯಮ್ ನಾವ್. ಲಿಟಲ್ ಚಿಲ್ಡ್ರನ್ ನೆವರ್ ಗಿವ್ ಪೇನ್ ಟು ಥಿಂಗ್ಸ್ ದಟ್ ಫೀಲ್ ಆ್ಯಂಡ್ ಲಿವ್. ಲೆಟ್ ದ ಜೆಂಟಲ್ ರಾಬಿನ್ ಕಮ್ ಫಾರ್ ದ ಕ್ರಮ್ಸ್ ಯು ಸೇವ್ ಅಟ್ ಹೋಮ್. ಲಿಟಲ್ ಚಿಲ್ಡ್ರನ್ ನೆವರ್ ಗಿವ್ ಪೇನ್ ಟು ಥಿಂಗ್ಸ್ that feel and live. Let the gentle robin come for the crumbs you save at home. ಏನಿದ್ರ ಅರ್ಥ? ಇಲ್ಲಿ ರಾಬಿನ್ ಅಂದರೆ ಏನು ಮಕ್ಕಳ? ರಾಬಿನ್ ಅಂದರೆ ಎ ಸ್ಮಾಲ್ ಬರ್ಡ್, ಬ್ರೌನ್ ಕಲರ್ ಬರ್ಡ್ ಮಾರ್ಕ್ ವಿತ್ ರೆಡ್ ಆನ್ ಇಟ್ಸ್ ಬ್ರೆಸ್ಟ್. ಅಂದರೆ ರೆಡ್ ಕಲರ್ ಆಗಿರುತ್ತೆ. ಅದು ಸ್ಮಾಲ್ ಬ್ರೌನ್ ಕಲರ್ ಬರ್ಡ್ ಆದರೆ ರೆಡ್ ಕಲರು ಸ್ಟ್ರಿಪ್ಸ್ ಇರುತ್ತೆ. ಓಕೆ. ಅದ್ರ ಮೈ ಮೇಲೆ ರೆಡ್ ಕಲರು ಮಾರ್ಕ್ ಇರುತ್ತೆ. ಅದು ಒಂದು ಸ್ಮಾಲ್ ಬರ್ಡ್. ರಾಬಿನ್ ಅಂದರೆ ಚಿಕ್ಕದಾದಂಥ ಒಂದು ಪಕ್ಷಿ. ಲಿಟಲ್ ಚಿಲ್ಡ್ರನ್ ನೆವರ್ ಗಿವ್ ಪೇನ್ ಟು ಚಿಲ್ಡ್ರನ್. ನೀವು ಎಲ್ಲರೂ ಲಿಟಲ್ ಚಿಲ್ಡ್ರನ್ ಅಲ್ವಾ? ನೀವು ಪೇನ್ ಕೊಡ್ತೀರಾ? ಲಿಟಲ್ ಚಿಲ್ಡ್ರನ್ ಯಾವತ್ತಿದ್ರೂ ಪೇನ್ ಕೊಡೋದಿಲ್ಲ. ಆ್ಯನಿಮಲ್ಸ್ಗೆ ಯಾವಾಗಲೂ ಲವ್ ಮಾಡ್ತೀರಾ ಅಲ್ವಾ? ನೆವರ್ ಗಿವ್ ಪೇನ್ ಟು ಥಿಂಗ್ಸ್ ದಟ್ ಫೀಲ್ ಆ್ಯಂಡ್ ಲಿವ್. ಅಂದರೆ ಯಾವುದಕ್ಕಾದ್ರೂ ಜೀವ ಇರುತ್ತೆ, ಅದಕ್ಕೆ ಭಾವನೆ ಇರೋದೆ ಅಲ್ವಾ? ಅದಕ್ಕೂ ಒಂದು ಜೀವ ಇರುತ್ತೆ ತಾನೆ. ಏನಾದರೂ ತೊಂದರೆ ಮಾಡಿದಾಗ ಅದಕ್ಕೆ ನೋವಾಗುತ್ತಲ್ವ ಪಾಪ. ಸೊ ಲಿಟಲ್ ಚಿಲ್ಡ್ರನ್ ನೆವರ್ ಗಿವ್ ಪೇನ್ ಟು ಥಿಂಗ್ಸ್ ದಟ್ ಫೀಲ್ ಆ್ಯಂಡ್ ಲಿವ್. ಲಿವ್ ಅಂದರೆ ಜೀವ ಇರುವಂಥದ್ದು. ಲೆಟ್ ದ ಜೆಂಟಲ್ ರಾಬಿನ್ ಕಮ್. ರಾಬಿನ್ ಅಂದರೆ ನಾನು ಆಗಲೇ ಹೇಳಿದೆ ಬ್ರೌನ್ ಕಲರ್ ಬರ್ಡ್. ಫಾರ್ ದ ಕ್ರಮ್ಸ್ ಅಂದರೆ ನೀವು ಆಹಾರದ ತುಂಡುಗಳು. ಕ್ರಮ್ ಅಂದರೆ ಸ್ಮಾಲ್ ಪೀಸ್ ಆಫ್ ಬ್ರೆಡ್ ಅಥವಾ ಕೇಕ್ ಏನಾಗಲಿ ಆಹಾರದ ಸ್ವಲ್ಪ ಅಂಶನ ಕ್ರಮ್ಸ್ ಅಂತ, ಪುಡಿ ಅಂತ ಇರುವಂಥದ್ದನ್ನ ಕ್ರಮ್ಸ್ ಅಂತ ಕರೀತಾರೆ. ಫಾರ್ ದ ಕ್ರಮ್ಸ್ ಯು ಸೇವ್ ಅಟ್ ಹೋಮ್. ಈಗ ನೀವು ಸ್ವಲ್ಪ ಆಹಾರನ ಮಿಕ್ಸಿದ್ರೆ ಪಕ್ಷಿಗಳಿಗೆ ಕೊಡ್ತೀರಲ್ವಾ? ಪಾಪ ಅವಕ್ಕೂ ಆಹಾರ ಆಗಬೇಕಲ್ವಾ? ನೀವೆಲ್ಲ ಕೊಟ್ರೇ ತಾನೇ ಪಾಪ ಅದನ್ನು ಆಹಾರ ತಗೊಳುತ್ತೆ. ಮತ್ತು ಅದು ಪಾಪ ಕಾಡಲ್ಲೂ ಹುಡುಕುತ್ತೆ ಆಹಾರ. ನೀವು ಆಹಾರ ಕೊಟ್ಟರೆ ಅದಕ್ಕೆ ಸುಲಭ ಆಗುತ್ತೆ. ಸಿಟಿ ಕಡೆ ಎಲ್ಲ ಪಾಪ ಪಕ್ಷಿಗಳಿಗೆ ಆಹಾರನೇ ಸಿಗೋದಿಲ್ಲ ಅಲ್ವಾ? ಸೊ ಅದನ್ನು ನೀವೇ ಸ್ವಲ್ಪ ಮನೆ ಮುಂದೆ ಆಹಾರ ಇಟ್ಟರೆ ಪಾಪ ಅದು ಆಹಾರ ತಿಂದ್ಕೊಂಡು ಖುಷಿಯಾಗಿರುತ್ತೆ ಅಲ್ವಾ? ಸೊ ಫಸ್ಟ್ ಪ್ಯಾರ ಅರ್ಥ ಆಯ್ತಲ್ವಾ? ಲೆಟ್ ಅಸ್ ಗೋ ಟು ದ ಸೆಕೆಂಡ್ ಪ್ಯಾರ ಹೋಗೋಣ. ಓಕೆ ಚಿಲ್ಡ್ರನ್. ಅಟ್ ಹಿಸ್ ಮೀಟ್ ಯು ಥ್ರೋ ಅಲಾಂಗ್ ಹಿ ವಿಲ್ ರೀಪ್ಲೇ ಯು ವಿತ್ ಅ ಸಾಂಗ್ ಅಲ್ವಾ? ಈಗ ಅದನ್ನು ಅಟ್ ಹಿಸ್ ಮೀಟ್ ಯು ಥ್ರೋ ಅಲಾಂಗ್ ಹಿ ವಿಲ್ ರೀಪೇ ಯು ವಿತ್ ಅ ಸಾಂಗ್. ನೆವರ್ ಹರ್ಟ್ ದ ಟಿಮಿಡ್ ಹೇರ್ ಪೀಪಿಂಗ್ ಫ್ರಮ್ ಹರ್ ಗ್ರೀನ್ ಗ್ರಾಸ್ ಲೇರ್. ಪಾಪ ಅಲ್ವಾ? ಯಾವುದೇ ಪ್ರಾಣಿನಾಗಲೂ ಸಾಯಿಸಬಾರ್ದಲ್ವಾ? ಸಾಯಿಸಿದ್ರೆ ಪಾಪ ಅದಕ್ಕೂ ಜೀವ ಇರುತ್ತಲ್ವಾ? ಹಿ ವಿಲ್ ರೀಪೇ ವಿತ್ ಎ ಸಾಂಗ್. ಅಂದರೆ ಯಾವುದೇ ಪ್ರಾಣಿನ ನಾವು ಹರ್ಟ್ ಮಾಡಬಾರ್ದು, ಸಾಯಿಸಬಾರ್ದು. ನೆವರ್ ಹರ್ಟ್ ದ ಟಿಮಿಡ್ ಅಂದರೆ ಈಸಿಲಿ ಫ್ರೈಟನ್ಡ್. ಅಂದರೆ ಅದಕ್ಕೆ ನಾವು ಯಾವುದೇ ಆಗಲಿ ಪ್ರಾಣಿಗಳು ಬೇಗ ಹೆದರ್ಕೊಳ್ಳುತ್ತೆ, ತುಂಬ ಭಯಪಡೋದಕ್ಕೆ ಅದಕ್ಕೆ ಟಿಮಿಡ್ ಅಂತ ಕರೀತಾರೆ. ನೆವರ್ ಹರ್ಟ್, ಯಾವುದೇ ಒಂದು ಪ್ರಾಣಿ ಪಾಪ ಹೆದರ್ಕೊಂಡಿದ್ದಾಗ ಅದಕ್ಕೆ ತೊಂದರೆ ಕೊಡಬಾರ್ದು. ಹೇರ್ ಅಂದರೆ ಇಲ್ಲಿ ರ್ಯಾಬಿಟ್ಗೆ ಹೇರ್ ಅಂತ ಕರೀತಾರೆ. ಓಕೆ. ಆ್ಯನಿಮಲ್ ಲೈಕ್ ಎ ರ್ಯಾಬಿಟ್, ಅದಕ್ಕೆ ಹೇರ್ ಅಂತ ಕರೀತಾರೆ. ಪೀಪಿಂಗ್ ಅಂದರೆ ಬಗ್ಗಿ ನೋಡೋದು. ಪಾಪ ಅದು ಗ್ರೀನ್ ಗ್ರಾಸಿಂದ ಬಗ್ಗಿ ನೋಡಿದಾಗ ಅದನ್ನು ನಾವು ಹಿಡ್ಕೊಂಡು ಹೋಗಿ ಅದನ್ನು ಬೇಯಿಸಿ ಅದನ್ನು ತಿಂದರೆ ಪಾಪ ಅದಕ್ಕೆ ಜೀವ ಇರುತ್ತಲ್ವ, ಪಾಪ ಅಲ್ವಾ ಅದನ್ನು ಹೇರ್. ಸೊ ಅದನ್ನು ತೊಂದರೆ ಕೊಡಬಾರ್ದು.
ಲೆಟರ್ ಕಮ್ ಆ್ಯಂಡ್ ಸ್ಪಾಟ್ ಲೆಟರ್ ಕಮ್ ಆ್ಯಂಡ್ ಸ್ಪೋರ್ಟ್ ಆ್ಯಂಡ್ ಪ್ಲೇ ಅಂದರೆ ಅದು ಬರಲಿ, ನಮ್ಮ ಜೊತೆ ಆಟ ಆಡಲಿ. ಪಾಪ ಅದಕ್ಕೂ ಜೀವ ಇದೆ, ನಮ್ಮ ಥರನೇ ಅಲ್ವಾ ಅದನ್ನು. ಆನ್ ದ ಲಾನ್ ಅಟ್ ದ ಕ್ಲೋಸ್ ಆಫ್ ದ ಡೇ. ಲಾನ್ ಅಂದರೆ ಆಗಲೇ ಹೇಳಿದ್ದೀನಿ, ಗಾರ್ಡನ್ ಏರಿಯಾನ ಲಾನ್ ಅಂತ ಕರೀತಾರೆ ಅಲ್ವಾ. ಲಾನ್ ಅಟ್ ಕ್ಲೋಸ್ ಆಫ್ ದ ಡೇ, ಅದು ನಮ್ಮ ಜೊತೆ ಬೆಳಗಾನ ಸಂಜೆವರೆಗೂ ಆಟ ಆಡಲಿ ಅಂತ ಇಲ್ಲಿ ಹೇಳಿರೋದು. ದ ಲಿಟಲ್ ಲಾರ್ಕ್ ಗೋಸ್ ಸೋರಿಂಗ್ ಹೈ. ಲಾರ್ಕ್ ಅಂದರೆ ಏನಿಲ್ಲಿ ಸ್ಮಾಲ್ ಬ್ರೌನ್ ಬರ್ಡ್. ಅದೇ ರಾಬಿನ್ ಕೂಡ ಒಂದು ಸ್ಮಾಲ್ ಬರ್ಡ್ ಅಲ್ವಾ, ಅದೇ ಥರ ಇಲ್ಲಿ ಲಾರ್ಕ್ ಅಂತ ಕೂಡ ಒಂದು ಸ್ಮಾಲ್ ಬ್ರೌನ್ ಕಲರ್ ಬರ್ಡ್. ಅದಕ್ಕೆ ಹಾಡೋದಕ್ಕೆ ಫೇಮಸ್ ಲಾರ್ಕ್ ಅಂತ ಹೇಳುತ್ತೆ. ಓಕೆ, ಗೋಸ್ ಸೋರಿಂಗ್ ಹೈ ಟು ದ ಬ್ರೈಟ್ ವಿಂಡೋಸ್ ಆಫ್ ದ ಸ್ಕೈ. ಅದನ್ನು ಹಾರೋದಕ್ಕೆ ಬಿಟ್ಬಿಡಿ, ಅದನ್ನು ಹಿಡ್ಕೊಂಡು ಹಿಂಸೆ ಮಾಡಬೇಡಿ. ಅದು ಖುಷಿಯಾಗಿ ಅದು ಟು ದ ಬ್ರೈಟ್ ವಿಂಡೋಸ್ ಆಫ್ ದ ಸ್ಕೈನಲ್ಲಿ ಆರಾಮಾಗಿ ಅದನ್ನು ಹಾರ್ಕೊಂಡು ಹೋಗ್ಬಿಡಿ. ಅದನ್ನು ಪಂಜರದಲ್ಲಿಟ್ಟು ಅದನ್ನು ಹಿಂಸೆ ಕೊಡಬೇಡಿ ಅಂತ ಹೇಳಿರೋದಿಲ್ಲ. ಥರ್ಡ್ ಪ್ಯಾರ ಅರ್ಥ ಆಯ್ತಲ್ವಾ. ಲಾಸ್ಟ್ ಪ್ಯಾರಾಗ ಹೋಗೋಣ ಮಕ್ಕಳೇ. ಸಿಂಗಿಂಗ್ ಆ್ಯಸ್ ಇಫ್ ನೋಡಿ ಇಲ್ಲಿ ಇಫ್ ಅಪಾಸ್ಟ್ರಫಿ ಎಸ್ ಇದೆ, ಇಫ್ ನಾಟ್ ಅಂತ ಇದು ಫುಲ್ ಫಾರ್ಮ್. ಇಫ್ ಪ್ಲಸ್ ನಾಟ್ ಇಫ್ಂಟ್. ಓಕೆ, ಸಿಂಗಿಂಗ್ ಆ್ಯಸ್ ಇಫ್ಂಟ್ ವೇರ್ ಆಲ್ವೇಸ್ ಸ್ಪ್ರಿಂಗ್ ಆ್ಯಂಡ್ ಫ್ಲಟರಿಂಗ್ ಆನ್ ಆ್ಯನ್ ಅನ್ಟಯರ್ಡ್ ವಿಂಗ್. ಓ ಲೆಟ್ ಹಿಮ್ ಸಿಂಗ್ ಹಿಸ್ ಹ್ಯಾಪಿ ಸಾಂಗ್. Nor do these gentle creatures wrong. ಮತ್ತೊಂದು ಸರಿ ಓದೋಣ. Singing as if it were always spring and fluttering on an untired wing. Oh, let him sing a happy song. Nor do these gentle creatures wrong. ಈಗ ಪಕ್ಷಿಗಳು ಸ್ಪ್ರಿಂಗ್ ಸೀಸನಲ್ಲಿ ಅಂದರೆ ವಸಂತ ಕಾಲ, ಆಗ ಎಲ್ಲ ಎಲೆಗಳು ಚೆನ್ನಾಗಿ ಬೆಳೆದಿರುತ್ತಲ್ವ ಮರದಲ್ಲಿ. ಚಿಗುರು ಕಾಲ, ಆ ಚಿಗುರು ಕಾಲದಲ್ಲಿ ಅದು ಖುಷಿಯಾಗಿ ಹಾಡುತ್ತೆ ಬರ್ಡ್ಸು. ಆಗ ಫ್ಲಟರಿಂಗ್ ಅಂದರೆ ರೆಕ್ಕೆ ಬಡಿಯೋದಕ್ಕೆ ಫ್ಲಟರಿಂಗ್ ಅಂತ ಹೇಳ್ತಾರೆ. ಎಷ್ಟೇ ರೆಕ್ಕೆ ಬಡಿದ್ರೂ ಅದಕ್ಕೆ ಸುಸ್ತೇ ಆಗೋದಿಲ್ವಂತೆ, ಅದಕ್ಕೆ ಟಯರ್ಡೇ ಆಗಲ್ವಂತೆ. ಸೊ ಅದು ಹ್ಯಾಪಿ ಸಾಂಗ್ನ ಹಾಡುತ್ತೆ. ಸೊ ಇಂಥ ಕ್ರೀಚರ್ಸ್ಗೆ ನಾವು ತೊಂದರೆ ಕೊಡಬಾರ್ದು. ಕ್ರೀಚರ್ಸ್ ಅಂದರೆ ಇಲ್ಲಿ ಜೀವಿಗಳು. ಜೆಂಟಲ್ ಕ್ರೀಚರ್ಸ್ ಅಂದರೆ ಮೃದುವಾದಂಥ ಮನಸ್ಸಿರುವಂಥದ್ದು, ಮೃದುವಾದಂಥ ದೇಹವಿರುವಂಥ. ಕ್ರೀಚರ್ಸ್ ಅಂದರೆ ಇಲ್ಲಿ ಜೀವಿಗಳು ಅಂತ. ಜೀವಿಗಳಿಗೆ ನಾವು ತೊಂದರೆ ಕೊಡಬಾರ್ದಲ್ವ ಮಕ್ಕಳ ಅಲ್ವಾ. ಎಲ್ಲರೂ ನಾವು ಯಾವುದೇ ಆಗಲಿ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ಜೀವಕ್ಕೆ ನೋವನ್ನು ಮಾಡಬಾರ್ದು. ಗೊತ್ತಾಯ್ತಾ ಮಕ್ಕಳೇ. ಓಕೆ ಮಕ್ಕಳೇ, ನಿಮ್ಗೀಗ ಪೊಯಮ್ ಎಲ್ಲ ಅರ್ಥ ಆಗಿದೆ ಅಲ್ವಾ ಮಕ್ಕಳ. ಹಾಗಾದರೆ ಈಗ ಮನೆಗೆಲಸದ ಸಮಯ. ಏನು ಹೋಮ್ವರ್ಕ್ ಇದೆ ತಿಳ್ಕೊಳ್ಳೋಣ ಇಂಗ್ಲೀಷ್ನಲ್ಲಿ. ಓಕೆ, ಇಂಗ್ಲೀಷಲ್ಲಿ ರೈಟ್ ದ ಪೊಯಮ್ 2 times. ಈಗ ನೀವು ಪೊಯಮ್ ಕಲ್ತ್ಕೊಂಡ್ರಲ್ವಾ, ಈಗ ಪೊಯಮ್ ಅರ್ಥ ಆಗಿದೆ ಅಲ್ವಾ ಮಕ್ಕಳೇ. ರೈಟ್ ದ ಪೊಯಮ್ 2 times. ಆ ಪೊಯಮ್ನ ಪೊಯಮ್ನ ಪೂರ್ತಿ 2 times ಬರಿಬೇಕು. ಆಮೇಲೆ ಪೇಸ್ಟ್ ದ ಪಿಕ್ಚರ್ ಆಫ್ 5 animal. ನಿಮ್ಗೆ ಯಾವುದೇ ಇಷ್ಟವಾಗಿರುವಂಥ ಪ್ರಾಣಿಗಳದ್ದು 5 ಪಿಕ್ಚರನ್ನು ಪೇಸ್ಟ್ ಮಾಡಿ ಅಥವಾ ಡ್ರಾ ಮಾಡಿ. ಆ್ಯಂಡ್ ರೈಟ್ 5 lines ಅಬೌಟ್ ಈಚ್ ಆ್ಯನಿಮಲ್. ಒಂದೊಂದು ಪ್ರಾಣಿ ಬಗ್ಗೆ 5 ಲೈನು ಬರಿಬೇಕು. ಫೋಟೋ ಅಥವಾ ಪಿಕ್ಚರ್ ಅಂಟಿಸ್ಬೇಕು ಮತ್ತು 5 ಲೈನು ಆ ಪ್ರಾಣಿ ಬಗ್ಗೆ ಬರಿಬೇಕು. ನಿಮ್ಗೆ ಇಷ್ಟವಾಗಿರೋ ಯಾವುದೇ ಪ್ರಾಣಿ ಬಗ್ಗೆ ಆದರೂ ಬರಿಬೋದು. ಓಕೆನಾ ಮಕ್ಕಳೇ, ಎಲ್ಲರೂ ಮನೆ ಕೆಲಸ ಮಾಡ್ತೀರಾ? ವೆರಿ ಗುಡ್.